ರಾಜ್ಯದಲ್ಲಿ ಹಬ್ಬಿಸಿದ ಹಲಾಲ್ ಕೋರರಿಗೆ ಕೆಲವೊಂದು ಜನ ಹಲಾಲ್ ಕೋರರು ಇದ್ದಾರೆ. ನೀವು ಇದ್ರಲ್ಲ ಕೆಲವೊಂದು ಗಿರಾಕಿಗಳು ಫೋನ್ ಪೇ ಗಿರಾಕಿ ಅದು ಇದು ಚಿನ್ನವರದ್ದೆ ನಿಮ್ಮದು ಟೀಮ್ ಯಾಕೆ ಉಳಿಸ್ಕೊತೀರ ಯಾಕೆ ವಜ್ಜಾಗಿದ್ದೀರಿ ನೀವೇನು ಉದ್ಭವ ಮೂರ್ತಿಗಳ ಉದ್ಭವ ಆಗಿದ್ದೀರ ಮೂರ್ತಿ ತರ ನಿಮ್ಮ ಸಾಲ ಮನ್ನಾ ಮಾಡಿಸ್ಕೋತೀರಾ ಹಲಾಲ್ ಅಂತ ಹೆಸರಲ್ಲಿ ಸರ್ಟಿಫಿಕೇಟ್ ತಗೋತೀರಾ ನೀವೆಲ್ಲ ಒಂದೇ ಯಾವ ನಿಮ್ಮ ಅಪ್ಪನ ಮನೆ ದುಡ್ಡು ಕೊಟ್ಟು ತಗೊಳ್ತಾ ಇದಾರ ಅವರು ಫ್ರೀಯಾಗಿ ಮನೆ ಮನೆ ಹಂಚಿರೋ ಹಲಾಲ್ ಕೊರ್ರೆ ನಿಮಗ್ ಮಾತ್ರ ವಿಷ ಬೀಜ ಬಿತ್ತಿ ಕುರ್ಚಿ ಹಿಡ್ಕೊಂಡು ಆಟ ಆಡಿಸಿ ದಂಡ ಲಾಟಿ ಬೂಟು ಲೂಟಿ ಇವ್ರ ಕೆಲಸ ನಲವತ್ತೈದು ರೂಪಾಯಿ ಪೆಟ್ರೋಲ್ ಡೀಸೆಲ್ ಬರೆದು ಕೊಡೋರಿಗೆ ಓಟ್ ಹಾಕಿ ಅಂತ ಹೇಳಿಬಿಟ್ಟು 1200 ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿಸ್ಕೊಂಡು ಹಲಾಲ್ ಸರ್ಟಿಫಿಕೇಟ್ ಮೇಲೆ ಅವ್ರು ನಡೆಸ್ತಾರೆ ನಿಮ್ಗೆ ಹಲಾಲ್ ತಿನ್ನಬೇಡಿ ಅಂತ ಹೇಳಿ ಪ್ರಚಾರ ಮಾಡೋರು ಇವರೇ ಇವರು ಒಳಗಡೆಯಿಂದ ಎಲ್ಲ ಒಂದೇ ಇದ್ದಾರೆ ಅದೇ ದುಡ್ಡು ನೋಟ್ ಅವ್ರ ಹತ್ರ ಹೋಗುತ್ತೆ ನಮ್ಮ ಹತ್ರ ಬರುತ್ತೆ ಅವ್ರ ಮನೆಯಿಂದನೇ ನೀವು ತಗೊಂಡು ಬಂದು ಮನೆಯಲ್ಲಿ ಇಡಬೇಡಿ ಒಯ್ದೇನು ಹಲಾಲ್ ಒಯ್ದು ಬಿಟ್ಟೇನು ಅದು ಕುದಿಸಕ್ಕೆ ಎಣ್ಣೆ ಹಾಕ್ತಾರ ಇಲ್ವಾ ಏನು ಹಸಿದೆ ತಿನ್ನೋದ ಅಕ್ಕಿ ಕೇಳಿದ್ರೆ ಸೈರಿ ಅಂತ ಹೇಳಿದವ್ರು ನಿಮ್ಮ ಸರ್ಕಾರದವರು ನೀವು ಪುಕ್ಸಟೆ ಬಿಟ್ಟಿ ಪ್ರಚಾರಕ್ಕೆ ಹೋಗೋ ಅದು ತಿನ್ಬೇಡ ಕೇಳಿ ರಾಮದೇವ್ ಬಾಬಾಗೆ ಯಾಕೆ ಹಲಾಲ್ ಸರ್ಟಿಫಿಕೇಟ್ ತಗೊಂಡವನು ನಮಸ್ಕಾರ ಸ್ನೇಹಿತರೆ ಎನತ್ ಪಟ್ಪತಿ ಹಲಾಲ್ ಕಟ್ ಜಟಕಾ ಕಟ್ ಹಲಾಲ್ ಮತ್ತು ಜಟಕಾ ಕಟ್ ರಾಜ್ಯದಲ್ಲಿ ಹಬ್ಬಿಸಿದ ಹಲಾಲ್ ಕೋರರಿಗೆ ಕೆಲವೊಂದು ಜನ ಹಲಾಲ್ ಕೋರರು ಇದ್ದಾರೆ ಹಲಾಲ್ ಮತ್ತೆ ಜಟಕಾ ಕಟ್ ಅವ್ರ ಹತ್ರ ತಗೋಬೇಡಿ ಇವ್ರ ಹತ್ರ ತಗೋಬೇಡಿ ಆಹಾರ ಟೇಸ್ಟ್ ನಮಗ್ ಬೇಕಾಗಿರೋರು ಅದು ನಮ್ಮ ಹಕ್ಕು ಈ ಹಲಾಲ್ ಕೋರರು ಏನ್ ಮಾಡಿದ್ದಾರೆ ಹಲಾಲ್ ತಗೊಳ್ಬೇಡಿ ಅವ್ರ ಹತ್ರ ಜಟಕಾ ಕಟ್ ಹಲಾಲ್ ಕಟ್ ಏಯ್ ಹಲಾಲ್ ಕೋರ್ರೆ ನಿಮಗೊಂದು ಕೇಳ್ತೀನಿ ಇಲ್ಲಿ ಕೇಳ್ರಿ ನಿಮ್ಮ ರಾಮದೇವ್ ಬಾಬಾ ಬಾಬಾ ರಾಮದೇವ್ ಯೋಗ ಗುರು ಏನೋ ದೊಡ್ಡದಾಗಿ ಕಿಸದ ಡಿಬೇಟ್ ಮಾಡಿದ್ನಲ್ಲ ಚುನಾವಣಾ ಪೂರ್ವದಲ್ಲಿ ಡಿಬೇಟ್ ಮಾಡಿದ್ನಲ್ಲ ರಾಮದೇವ್ ಬಾಬಾ ಅದು ಏನ್ ಮಾಡಿದಾನೆ ಸ್ವಲ್ಪ ಕೇಳಿ ಇಲ್ಲಿ ಹಲಾಲ್ ಕೊರ್ರೆ ಹಲಾಲ್ ಕಟ್ ಮಾಡಕ್ಕೆ ಮನೆ ಮನೆಗೆ ಹೋಗಿ ಪ್ರಚಾರ ಗಿಟ್ಟಿಸ್ ಮಾಡಿದಿರಲ್ಲ ಹಲಾಲ್ ಕೋರ್ರು ರಾಮದೇವ್ ಬಾಬಂದು 40 ರೂಪಾಯಿ 50 ರೂಪಾಯಿ ಕೊಡೋರಿಗೆ ಹಾಕ್ತೀರಾ ಏನಿಲ್ಲ ಏನು 100 ರೂಪಾಯಿ ಪೆಟ್ರೋಲ್ ಕೊಡೋರಿಗೆ ಹಾಕ್ತೀರಾ ಅಂತ ಹೇಳಿಬಿಟ್ಟು ಚುಕ್ಕಾಣಿಯನ್ನು ಹಿಡಿಸಿ 1200 ಕೋಟಿ ರೂಪಾಯಿನ ಸಾಲವನ್ನ ಮನ್ನಾ ಮಾಡಿಸ್ಕೊಂಡ ಹರಾಮ್ ಕೋರ್ರೆ ಕೇಳಿ ಇಲ್ಲಿ 1200 ಕೋಟಿ ರೂಪಾಯಿಯನ್ನು ಸಾಲ ಮನ್ನಾ ಮಾಡಿಸ್ಕೊಂಡ ಯಾರು ಬಾಬಾ ರಾಮದೇವ್ ಏನ್ ಹೇಳಿದ 40 ರೂಪಾಯಿ ಪೆಟ್ರೋಲ್ 350 ರೂಪಾಯಿ ಸಿಲಿಂಡರ್ ಕೊಡುತ್ತೀನಿ ಅಂತ ಹೇಳಿದ್ದಲ್ಲ ಅವನಿಗೆ 1200 ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿದ್ರು ಹಲಾಲ್ ಕೊರ್ರೆ ಮತ್ತೊಂದು ಹೇಳ್ತೀನಿ ಕೇಳಿ ಪತಂಜಲಿ ಪ್ರೊಡಕ್ಷನ್ ನ ಹಲಾಲ್ ಅಂತ ಯಾಕೆ ಸರ್ಟಿಫಿಕೇಟ್ ತಗೊಂಡ ರಾಜ್ಯದಲ್ಲಿ ವಿಷ ಬೀಜ ಬಿತ್ತಿದ ಹಲಾಲ್ ತಗೋಬೇಡ್ರಿ ಅವ್ರು ತಗೋಬೇಡ್ರಿ ಇದು ತಗೋಬೇಡ್ರಿ ಅಂತ ಹೇಳಿದ ಹಲಾಲ್ ಕೋರರಿಗೆ ಈ ಪ್ರಶ್ನೆ ಪತಂಜಲಿ ಪ್ರೊಡಕ್ಷನ್ಗೆ ಹಲಾಲ್ ಅಂತ ಯಾಕೆ ಸರ್ಟಿಫಿಕೇಟ್ ತಗೊಂಡಿದ್ದಾನೆ ಮಾ ರಾಮದೇವ್ ಬಾಬಾ ಅಂದ್ರೆ ನೀವೆಲ್ಲ ಒಂದೇ ನಿಮಗೆ ವ್ಯಾಪಾರ ಮಾಡಕ್ಕೆ ನಿಮಗೆ ಹಣ ಮಾಡಕ್ಕೆ ನಿಮಗೆ ದುಡ್ಡು ಮಾಡಕ್ಕೆ ನೀವು ಅವರು ಎಲ್ಲ ಒಳಗಿಂದೊಳಗೆ ಒಪ್ಪಂದದ ಮೇರೆಗೆ ಅಡ್ಜಸ್ಟ್ಮೆಂಟ್ ಆಗ್ತೀರಾ ನಿಮ್ಮ ಸಾಲ ಮನ್ನಾ ಮಾಡಿಸ್ಕೋತೀರಾ ಹಲಾಲ್ ಅಂತ ಹೆಸರಲ್ಲಿ ಸರ್ಟಿಫಿಕೇಟ್ ತಗೋತೀರಾ ನೀವೆಲ್ಲ ಒಂದೇ ಇದು ಮಾತ್ರ ಇದು ಯಾರು ಅಮಾಯಕ ಜನರಿಗೆ ಮೇಲೆ ಪ್ರಯೋಗ ನಿಮ್ದು ವೋಟ್ ಬ್ಯಾಂಕ್ ಮಾಡಕ್ಕೆ ಯಾಕಂದ್ರೆ 60 ರೂಪಾಯಿ 50 ರೂಪಾಯಿಗೆ ಡೀಸೆಲ್ ಪೆಟ್ರೋಲ್ ಕೊಡೋದಾಗಿಲ್ಲ ಉದ್ಯೋಗ ಸೃಷ್ಟಿ ಮಾಡೋದಾಗಿಲ್ಲ ಬ್ಲಾಕ್ ಮನಿ ತರೋದಾಗಿಲ್ಲ ಸ್ಮಾರ್ಟ್ ಸಿಟಿ ಮಾಡೋದಾಗಿಲ್ಲ ಅಕ್ಕಿ ಕೊಡೋದ್ರೆ ಸಾಯಿರಿ ಆಕ್ಸಿಜನ್ ಕೊಡೋದಾಗಿಲ್ಲ ಸತ್ತೋದ್ರು ಮಾಸ್ಕ್ ಹಾಕೊಂಡಿಲ್ಲ ಅಂದ್ರೆ ಇದು ತೊಳಗಿಳಿಸ್ರೆ ದಂಡ ಹಾಕಿದ್ರಿ ನೀವು ಮಾಡ ಈ ಅಭಿವೃದ್ಧಿ ಇಲ್ಲದ ಕೆಲಸಕ್ಕೆ ಮುಚ್ಚಿಕೊಳ್ಳಲು ನಿಮ್ಮ ರಾಮದೇವ್ ಮಾಡಿರೋದು ಹಲಾಲ್ ಸರ್ಟಿಫಿಕೇಟ್ ತಗೊಂಡು ಮಾತ್ರ ಅವ್ರದ್ದು ಪ್ರೊಡಕ್ಷನ್ ನಡೆಸಬಹುದು ಇಲ್ಲಿ ಹಲಾಲ್ ತಗೊಂಡ್ಬಿಟ್ಟು ತಿನ್ನೋರಿಗೆ ವಿಷ ಬೀಜ ಬಿತ್ತುಬಿಟ್ಟು ಯಾವ ನಿಮ್ಮ ಅಪ್ಪನ ಮನೆ ದುಡ್ಡು ಕೊಟ್ಟು ತಗೊಳ್ತಾ ಇದಾರ ಅವರು ಫ್ರೀಯಾಗಿ ಮನೆ ಮನೆಗೆ ಹಂಚಿರು ಹಲಾಲ್ ಕೊರ್ರೆ ನೀವು ಇದ್ರಲ್ಲ ಕೆಲವೊಂದು ಗಿರಾಕಿಗಳು ಫೋನ್ ಪೇ ಗಿರಾಕಿ ಅದು ಇದು ಚಿನ್ನದ ರಸ್ತೆ ನಿಮ್ಮದೊಂದು ಟೀಮು
महाजन इवर हलाल सर्टिफिकेट मेले ऐन मातर 45 रूपये पेट्रोल डीजेल बरद्री ओट हाकि अंत 1200 कोटि रूपये साल मना मास्क हलाल सर्टिफिकेट मेले नडस्तर निम्ब हलाल तीन बेड़ अंत प्रचार इवरे इवर वंदे निम्बात्र बीस बिति कुर्ची हिडको आट आड़ी दंड लाटी बूट लूटी इवर केस निम्हे हलाल को हलाल मने मने बीरद हलाल को मान्य मोदी जी चुनाव प्रणा के लिए भाषण हेतर पहले ही मीटिंग में पहले ही काम किसानों का कर्जा माफ कर दिए जाएगा ಎಲ್ಲ ಮಾಡಿದರು ಹಲಾಲ್ ಕೊರ್ರೆ ಅದನ್ನ ಕೇಳಕ್ಕೆ ನಿಮಗೆ ನಿಮ್ಮ ಕೆಲಸ ಇಲ್ಲ ಅವರದು ಅವರ ಬೂಟ್ ನೆಕ್ ಬಿಟ್ಟು ನೀವು ಬದುಕ್ತಾ ಇದ್ದೀರಾ ಅದನ್ನ ಕೇಳಿ ಮೈ ಉರಿಯುತ್ತೆ ನಿಮಗೆ ನಾವೇನಾದರೂ ಕೇಳಿದ್ರೆ ನೀವು ಮಾಡಿರೋದೆಲ್ಲ ಸಾಚನಾ ಪ್ರಜ್ಞಾವಂತ ಜನರು ನೀವು ಹೇಳಿದಲ್ಲ ತಗೊಂಡ್ರಾ ಏನೇನ್ ವಿಷಯ ನೋಡ್ರಿ ನ್ಯೂಸ್ ಗಳಲ್ಲಿ ನೋಡ್ರಿ ಏನೇನ್ ಹೇಳ್ತಾ ಇದ್ದಾರೆ ಇದು ಮಾಡ್ತಾ ಇರೋದು ಬೇಕಂತ ರಾಜ್ಯಕ್ಕೆ ಸೆಡ್ ಅಂತಾರೆ ನೀವು ಹೇಳಿರೋದು ನೀವು ಭಿಕಾರಿಗಳ ತರ ನೀವು ಒಂದತರ ನೀವು ಒಂದು ಒಂದು ಪ್ರಚೋದನೆ ಒಂದು ಬೆಂಕಿ ಹಚ್ಚ ಕೆಲಸ ಮಾಡ್ತಿದ್ರೆ ಎಲ್ಲರಿಗೂ ಒಂದು ಸಣ್ಣ ಎಲ್ಕೆಜಿ ಹುಡುಗರು ಹೇಳ್ತಾರೆ ಯಾಕ ಉಗುಳಿಸ್ಕೊತಿರೋ ಯಾಕ ವಜ್ಜಾಗಿದಿರಿ ನೀವೇನ ಉದ್ಭವ ಮೂರ್ತಿಗಳ ಉದ್ಭವ ಆಗಿದಿರಾ ಮೂರ್ತಿ ತರ ಲಿಂಗ ತರ ಏನು ಉದ್ಭವ ನೀವೆಲ್ಲರೂ ಅಲ್ಲಿದಾರೆ ಬಂದಿರೋದು ಯಾವುದು ಮಾಡೋದಕ್ಕೆ ಮಾಡಿ ಊಟಕ್ಕೆ ನೀ ಯಾರು ರೇ ಕೇಳಕ್ಕೆ ನೀವು ಯಾರು ಒಬ್ಬ ಮನುಷ್ಯನಿಗೆ ಊಟ ಮಾಡಕ ಹಕ್ಕಿಲ್ಲ ದೇವರು ಅದಕ್ಕೆ ಏನು ಅಂತಾರಲ್ಲ ಖಾನೆ ವಾಲೆಂಕೆ ನಾಮ ದಾನೆ ದಾನೆ ಪರ್ಲಿಕಾ ಹೈ ಅಂತ ಅದು ಪ್ರತಿಯೊಂದು ಅಗಳ ಮೇಲೇನೋ ಅವನ ಹೊಟ್ಟೆಯಲ್ಲಿ ಹೋಗಬೇಕಂತ ಅದರ ಮೇಲೆ ಬರೆದಿರುತ್ತಂತೆ ಅಂತದರಲ್ಲಿ ನೀವು ಅದನ್ನು ತಗೋಬೇಡಿ ಅಂತ ಅದೇ ದುಡ್ಡು ನೋಟ್ ಅವರ ಹತ್ರ ಹೋಗುತ್ತೆ ನಮ್ಮ ಹತ್ರ ಬರುತ್ತೆ ಅವರ ಮನೆಯಿಂದನೇ ನೀವು ತಗೊಂಡು ಬಂದು ಮನೆಯಲ್ಲಿ ಇಡಬೇಡಿ ಖಾನೆ ವಾಲೆಂಕೆ ನಾಮ ದಾನೆ ದಾನೆ ಪರ್ಲಿಕಾ ಹೈ ಅಂತ ಈರೇಳು 80 ಕೋಟಿ ಜೀವರಾಶಿಗಳಲ್ಲಿ ಮನುಷ್ಯ ಜನ್ಮ ಒಂದು ಅತಿ ತಿಳುವಳಿಕೆ ಇರತಕ್ಕಂತದ್ದು ಮನುಷ್ಯರ ನಾವು ಇದರಲ್ಲಿ ನೀವು ಇಂತದ್ದನ್ನೆಲ್ಲ ವಿಷಬೀಜ ಬಿತ್ತಿರಂದ್ರೆ ನಿಮಗೆ ಎಂತ ಕಡೆ ಕಾಲ ಬಂದಿದೆ ನಿಮಗೆ ಎಂತ ದೇವರ ಸಿಯ ಚನಸ್ತಾನ ನೀವು ಹೇಳ ಬಂದಿರೋದೇನು ಮೇರೆ ಪ್ಯಾರೆ ದೇಶವಾಸಿಯೋ 130 ಕರೋಡ್ ದೇಶವಾಸಿಯೋ ಅಂದ್ರಲ್ಲ ಅವರೆಲ್ಲ ಇಲ್ರವಾ ಅದರಲ್ಲಿ ಕೆಲವೊಬ್ಬ ನಿಮ್ಮ ಜನಾಂಗದವರು ಹೋಗಿದ್ದೀರಾ ಮಾನ್ಯ ಇಸ್ಲಾಂ ಧರ್ಮದ ಅಲ್ಲೇ ಅಲ್ಲೆಲ್ಲ ಸೇರ್ಕೊಂಡಿದ್ದೀರಾ ದಯವಿಟ್ಟು ಆಚೆ ಬರ್ತೀರಾ ಇಲ್ಲ ಅಲ್ಲೇ ಇರಿ ಸಪೋರ್ಟ್ ಮಾಡ್ಕೊಂಡು ನಿಮಗೂ ಕೂಡ ಒಂಚೂರು ಇದನ್ನೂ ಇಲ್ಲ ಬರ್ರಿ ಹೋಗ್ರಿ ಅದು ನಿಮಗೆ ಸಂಬಂಧಪಟ್ಟಿರೋದು ಅದು ಒಬ್ಬರ ಆಹಾರ ಪದ್ಧತಿಗೂ ಅವರ ಊಟ ಮಾಡೋದಕ್ಕೂ ಇಂತ ಪರಿಸ್ಥಿತಿ ತಂದಿದ್ದೀರಂದ್ರೆ ನೀವು 2% ನವರಿಗೆ ಯಪ್ಪ ದೇವ್ರೆ ಇಂತದ್ದೆಲ್ಲ ನೋಡ್ಕೊಂಡು ನಾವು ಸುಮ್ಮನೆ ಕೊಡ್ಬೇಕಾ ಹಲಾಲ್ ಕೋರರು ಬಾಬಾ ರಾಮದೇವ್ ಬಾರ್ ಪತಂಜಲಿ ಪ್ರೊಡಕ್ಷನ್ ಅನ್ನ ಹಲಾಲ್ ಅಂತ ಯಾಕೆ ಸರ್ಟಿಫಿಕೇಟ್ ತಗೊಂಡ ಆನ್ಸರ್ ಮಾಡಿಬಿಟ್ಟು ಹಲಾಲ್ ಹಂಚಕ್ಕೆ ಹೋಗಬೇಕಿತ್ತು ಹಲಾಲ್ ಕೋರ್ರೆ ಇವಾಗಾದ್ರೂ ಮಾಡಿ ಯಾಕೆ ತಗೊಂಡ ಅಂತ 1200 ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿಸ್ಕೊಂಡ ಇಲ್ಲಿ ರೈತರು ಬೀದಿಯಲ್ಲಿ ಅಲಿತಾ ಇದ್ದಾರೆ ಹಾಕಿ ಹೊಡೆದು 700 ರೈತರನ್ನ ಕೊಲ ಸತ್ತೋದ್ರಲ್ಲಿ ಡೆಲ್ಲಿಯಲ್ಲಿ ಕರೋನಾದಲ್ಲಿ ಓಡಿಸಾಡಿ ಹೊಡೆದ್ರಿ ನಡ್ಕೊಂಡು ಬಂದ್ರೆ 1000 ಕಿಲೋಮೀಟರ್ ಚಪ್ಪಲಿ ಹರಿಯಂಗೆ ಒಂದು ರೆಮಿಡಿಸಿವಿರ್ ಕೊಡಕ್ಕಾಗಿಲ್ಲ 40,000 ಕೊಂದೊಂದು ತಗೊಂಡ್ರು ಆಕ್ಸಿಜನ್ ಕೊಡಕ್ಕಾಗಿಲ್ಲ ಸತ್ ಹೋದ್ರು ಎಷ್ಟು ಕರ್ಮ ಪಾಪ ಸುತ್ತಕೋತಾ ಇದ್ದೀರಾ ಬಡ ಜನರದು ಅದು ಎಣ್ಣೆ ರೇಟ್ ನೋಡ್ರು ಅದು ಒಯ್ದೇನ ಹಲಾಲ್ ಒಯ್ದು ಬಿಟ್ಟೇನ ಅದು ಕುದಿಸಕ್ ಎಣ್ಣೆ ಹಾಕ್ತಾರಾ ಇಲ್ವಾ ಏನ್ ಹಸಿದೆ ತಿನ್ನೋದ 200 ರೂಪಾಯಿ ಕೆಜಿ 85 ರೂಪಾಯಿ ಇತ್ತದು ಹಲಾಲ್ ಕೊರ್ರೆ ಅದರ ಬಗ್ಗೆ ಮಾತಾಡ್ರು ಬೆಲೆ ಏರಿಕೆ ಬಗ್ಗೆ ಮಾತಾಡಿ ನಾಚಿಕೆ ಆಗ್ಬೇಕು ನಿಮಗೆ ಯಾರು ನೀವು ಮಾಡ್ತಾ ಇರೋದು ಓಹೋ ಕೆಲವು ಜನ ಅಷ್ಟೇ ಇದು ಮಾಡ್ತಾ ಇದಾರೆ ಇನ್ನು ಉಳಿದಾದವರೆಲ್ಲ ಉಗಿತಾ ಇದಾರೆ ಇವ್ ಕೆಲಸ ಇಲ್ಲ ನಿಮಗೊಂದು ಕೆಲಸ ಆಗಿದೆ ಅದು ಮೈ ಮುರಿದ ಕೆಲಸ ಮಾಡಿ ಇಲ್ಲಾದ್ರೆ ನಿಮ್ ಮನೆ ಕೆಲಸ ಮಾಡ್ಕೊಳ್ಳಿ ಜನಗಳಿಗೆ ಬೆಂಕಿ ಹಚ್ಚಿರ ಅದರಲ್ಲಿ ಊಟ ತಿಂಡಿ ಎಲ್ಲ ಬೆಂಕಿ ಹಚ್ಚಕ್ಕೆ ನಮಗೆ ತಲೆ ಕೆಟ್ಟೋಗುತ್ತೆ ನೀವ್ಯಾರು ಕೇಳಕ್ಕೆ ನೀವು ಪುಕ್ಕಟೆ ಹೋಗಿ ಮನೆ ಮನೆ ಹಂಚು ಬನ್ನಿ ತಗೊಂಡ್ರೆ ತಗೋಲಿ ಪಾಪ ಅವಾಗ ನಿಮ್ಮದೇ ಆಗಿರ್ತಕ್ಕಂಥದ್ದು ಇವ್ರದೇ ಪಾಪಣ್ಣನ ಬಲ್ಲೇ ತಿನ್ಬೇಕು ಹಲಾಲ್ ಬಲ್ ತಿನ್ಬೇಡ್ರಿ ಅವ್ರ ಬಲ್ ತಿನ್ಬೇಡ್ರಿ ನೀವು ಹೋಯ್ದು ಖರೀದಿ ಮಾಡ್ಕೊಡಿ ಅಕ್ಕಿ ಕೇಳಿದ್ರೆ ಸಾಯ್ರಿ ಅಂತ ಹೇಳಿದವ್ರು ನಿಮ್ಮ ಸರ್ಕಾರದವರು ನೀವು ಪುಕ್ಸಟೆ ಬಿಟ್ಟಿ ಪ್ರಚಾರಕ್ಕೆ ಹೋಗೋ ಅದು ತಿನ್ಬೇಡಂತ
ಕೇಳ ರಾಮದೇವ್ ಬಾಬಾಗೆ ಯಾಕೆ ಹಲಾಲ್ ಅಂತ ಸರ್ಟಿಫಿಕೇಟ್ ತಗೊಂಡವನು, 1200 ಕೋಟಿ ಯಾಕೆ ಸಾಲ ಮನ್ನಾ ಆಯ್ತು ಅಂದು, ರೈತರಿಗೆ ಯಾಕೆ ಸಾಲ ಮನ್ನಾ ಆಗ್ಲಿಲ್ಲ ಅಂತ ಕೇಳ್ರಿ. ಹಟ್ಟಿಗೆ ಅನ್ನ ತಿಂತಿದ್ರಿ ಅಂದ್ರೆ, ಹಟ್ಟಿಗೆ ಅನ್ನ ತಿನ್ನೋದು ನಿಮಗೆ ಕೇಳೇ ತಿನ್ಬೇಕಂದ್ರೆ, ಇದು ಇನ್ನು ಮುಂದಿನ ದಿನಗಳಲ್ಲಿ ಮಹಾಜನಗಳೇ ನೀವು ತಿಳ್ಕೊರಿ. ನಿಮಗೆ ಕೂಡಿಸ್ಬಿಟ್ಟು ಜೀತ ಪದ್ಧತಿ ಬರುತ್ತೆ, ಮೋರ ಸೀಲ್ ಹಾಕ್ತಾರೆ ಅವರು ಸುಟ್ಟು ಬಿಟ್ಟು. ಅರ್ಥ ಮಾಡ್ಕೊಳ್ಳಿ ಮಹಾಜನಗಳೇ, ಹಲಾಲ್ ಕೋರರು ಹಲಾಲ್ ಅಂತ ಯಾಕೆ ರಾಮದೇವ್ ಬಾಬಾ ಸರ್ಟಿಫಿಕೇಟ್ ತಗೊಂಡು ಪ್ರೊಡಕ್ಷನ್ ನಡೆಸ್ತಾ ಇದ್ದಾರೆ? ದಯವಿಟ್ಟು ಅದನ್ನ ಹೇಳ್ಬಿಟ್ಟು ನೀವು ಮುಂದಿನ ದಿನಗಳಲ್ಲಿ ಇನ್ನೊಂದು ಏನಾದ್ರೂ ಮಾಡುವಾಗ ಮೊದಲು ಇದಕ್ಕೆ ಕನ್ಸರ್ನ್ ಮಾಡಿಬಿಟ್ಟು ಮಾಡಿ. ನಮಸ್ಕಾರ.